ಏ ಸುವರ್ಣ, ಏನ್ ಸ್ವಾಮಿ ಇಷ್ಟೊಂದು ಅವಸರದಿಂದ ಕರೀತಾ ಇದ್ರಲ್ಲ, ಏನು? ಹೌದು ಚಿನ್ನ, ನಿನ್ನ ಮುಖ ಕಾಣದೆ ಒಂದು ಕ್ಷಣ ಕೂಡ ಇರಕ್ಕಾಗ್ತಾ ಇಲ್ಲ. ಹಾ, ಏನೇ ಇದು, ಇಷ್ಟು ಚೆಂದಾಗಿ ಕಾಣಿಸ್ತಾ ಇದೆಯಲ್ಲ. ಹಾ, ಛೀ ಹೋಗ್ರಿ, ಯಾವಾಗಲೂ ನಿಮ್ದಿದೇನೆ. ಅಲ್ಲ, ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡೆ, ದೇವರ ಪೂಜೆ ಮಾಡಬೇಕು ಅಂತ ಅನ್ಕೊಂಡೆ. ನೋಡಿ, ಮನೆಯಲ್ಲಿ ನೀರಿಲ್ಲ, ನಾನು ಹೋಗಿ ನೀರು ತೊಗೊಂಡು ಬರ್ತೀನಿ ರೀ. ಹುಚ್ಚಿ, ಪತಿಗಿಂತಲೂ ಹೆಚ್ಚಿನ ದೇವರು ಮತ್ತವನಿದ್ದಾನೆ ಈ ಜಗತ್ತಿನಲ್ಲಿ. ಪತಿಯೇ ದೇವರು, ಪತಿಯೇ ಪರಮೇಶ್ವರನಿಂದ ಸುತ್ರಿಗಳು ಸಾರುತ್ತಿರುವಾಗ ಇನ್ನು ಕಲ್ಲಿ ದೇವರು ಬರ್ತಾನೇನೆ ನಿನ್ನ ಸಂಸಾರದ ರಥ ನಡೆಸಲು. ಬಾ, ಈ ದೇವಿಯ ಪ್ರೇಮದ ಪೂಜಾರಿಯನ್ನು ಮನಸ್ಸಾರಿ ಒಪ್ಪಿಕೋ. ಹಾ, ಇದೆ ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯ ನಿನ್ನ ಕೈ ಬಿಡಲಾರೆ. ಯುಗಗಳು ಕಳೆದು ಉರುಳಿದರೂನು ನೀನೆ ನನ್ನ ಜೀವದ ಜ್ಯೋತಿ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಕೈ ಬೀಳಲಾರೆ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಕೈ ಬೀಳಲಾರೆ. ಉರುಳಿದರೂನು, ಯುಗಗಳು ಕಳೆದು ಉರುಳಿದರೂನು ನೀನೆ ನನ್ನ ಜೀವದ ಜ್ಯೋತಿ. ರಕುತದಿ ಬರೆದ ಪ್ರೀತಿಯು ಮಧುರ, ಜಗ ಮುಳುಗಿ ಹೋದರು ನೀ ನನಗೆ ಅಮರ. ರಕುತದಿ ಬರೆದ ಪ್ರೀತಿಯು ಮಧುರ, ಜಗ ಮುಳುಗಿ ಹೋದರು ನೀ ನನಗೆ ಅಮರ. ಜೀವ ಒಂದಾದ್ಮೇಲೆ ಯಾರಾದ್ರೂ ಬಿಟ್ಟು ಹೋಗ್ತಾರ? ಯಾವತ್ತು ಬಿಟ್ಟು ಹೋಗಲ್ಲ ಕಣೆ. ಪ್ರೀತಿಸುವ ಭಯ ಬೇಕೆ, ನೋಡು ಸುವರ್ಣ, ಈ ದಿನ ನನ್ನ ಫ್ರೆಂಡ್ಸ್ ಪಾರ್ಟಿ ಮೀಟಿಂಗ್ ಇಟ್ಕೊಂಡಿದ್ರೆ ಅದಕ್ಕೋಸ್ಕರ ನಾನು ಮನೆಗೆ ಬೇಗ ಬರೋಕ್ಕಾಗ್ತಾ ಇಲ್ಲ. ಓಕೆ, ತಿಳಿಯುತ್ತೆ ನಿನಗೆ? ನೋಡಿ ಸ್ವಾಮಿ, ನೀವು ಆದಷ್ಟು ಬೇಗ ಬಂದ್ಬಿಡಿ. ಯಾಕಂದರೆ ಈ ಮನೇಲಿ ನಾನು ಮತ್ತು ಅಕ್ಕ ಮಾತ್ರ ಇರ್ತೀವಿ. ನಾವಿಬ್ಬರೇ ಇರೋದಕ್ಕೆ ತುಂಬ ಭಯವಾಗುತ್ತೆ. ಜಲ್ದಿ ಬಂದ್ಬಿಡಿ. ಓಕೆ, ಬರ್ತೀನಿ. ಸರಿ ಸರಿ, ಆ ದೇವರ ಪೂಜೆ ಮಾಡೋದಕ್ಕೆ ನಾನು ನೀರು ತರ್ತೀನಿ, ಹಾಗೆ ಅಡುಗೆ ಸಿದ್ಧತೆ ಮಾಡ್ತೀನಿ. ಬರ್ತೀನಿ.
ಹೆಣ್ಣೆ ನಿನಗೇನು ತಿಳಿಯುತ್ತದೆ ಈ ಸುಳ್ಳು ಪ್ರೇಮದ ಈ ನಾಗರಾಜನ ಆಟ? ಜೀವನದಲ್ಲಿ ನೀ ಪಡೆದು ಬಂದಿಲ್ಲ ಸಂಸಾರದ ಸುಖ. ನಾ ಬಯಸಿದ್ದು ಭಾಗ್ಯಶ್ರೀ ಅಂಗ ಸುಖ. ಅದಕ್ಕಾಗಿ ಮಾಡುತ್ತಿರುವೆ ಸಂಚು. ಈ ನಾಗರಾಜ ಬೂದಿ ಮುಚ್ಚದ ಕೆಂಡ.